ಪಲ್ಲವರ ಗುಣಮತೆಯ ಗೋಲಟ್ಟೆಯಲ್ಲಿ ಅಕ್ರಮವಾಗಿ ಅಡಗಿಸಿಟ್ಟ ಗಾಂಜಾವನ್ನು ಆರೋಪಿ ಸಮೇತ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಗುಣಮಂತಿಯ ನಿವಾಸಿ ಜಗದೀಶ್ ಶಂಭುಗೌಡ ಬಂಧಿತ ಆರೋಪಿ. ಸುಮಾರು 6,000 ರೂಪಾಯಿ ಮೌಲ್ಯದ 30 ಗ್ರಾಂ ಗಾಂಜಾವನ್ನು ಮಂಕಿ ಪೊಲೀಸರು ಪತ್ತೆ ಹಚ್ಚಿದ್ದು ಗಾಂಜಾ ಘಾಟು ಹಬ್ಬಿದೆ. ಮಂಕಿ ಪೊಲೀಸ್ ಠಾಣೆಯ ಪಿಎಸ್ಐ ಅಶೋಕ್ ಮಾಳಬಗ್ಗೆ ಪ್ರಕರಣ ದಾಖಲಿಸಿಕೊಂಡಿದ್ದು ಅಪರಾಧ ವಿಭಾಗದ ಪಿಎಸ್ಐ ಅಪ್ಪಾಜಿ ಬಿ ಗೊಂದಳಿ ತನಿಖೆ ನಡೆಸುತ್ತಿದ್ದಾರೆ. ಕ್ಯಾನರಾ ಪ್ಲಸ್ ನ್ಯೂಸ್ ಹೊನ್ನಾವರ.